ನಗರದ ಜಿಲ್ಲಾ ಚಿಗಟೇರಿ ಆಸ್ಪತ್ರೆಗೆ ಸಂಸದ ಜಿಎಂ ಸಿದ್ದೇಶ್ ಅವರು ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆಗಳನ್ನು ಮತ್ತು ರೋಗಿಯ ಯೋಗಕ್ಷೇಮವನ್ನು ವಿಚಾರಿಸಿ ಆಸ್ಪತ್ರೆಯ ಸಿಬ್ಬಂದಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡರು. ಆಸ್ಪತ್ರೆ ಅನ್ನೋದು ದೇವಸ್ಥಾನವಿದ್ದಂತೆ, ಆದರೆ ನಗರದ ಜಿಲ್ಲಾಸ್ಪತ್ರೆಯು ಅಸ್ವಚ್ಛತೆ, ವೈದ್ಯರ ನಿರ್ಲಕ್ಷ್ಯ ಹಾಗೂ ನೀರಿನ ಸಮಸ್ಯೆ ಎದ್ದು ಕಾಣುತ್ತಿದೆ. ಈ ಹಿನ್ನೆಲೆ ಸಂಸದ ಜಿಎಂ ಸಿದ್ದೇಶ್ ಅವರು ದಿಢೀರನೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಜನರೇಟ್ ಹಾಸ್ಪಿಟಲ್ ಮಾಡಿದ್ರೆ ಮಂಜು ನೀರು ತಣ್ಣೀರು ಸರಿಯಿಲ್ಲ, ಬಾತ್ರೂಮ್ ಇಲ್ಲ, ಗಲೀಜು ಮಾರಿ ಇರ್ಲಿ ಬಾಗ್ಲಿಲ್ಲ. ಬಾಬು ಈ ವೇಳೆ ಮಾತನಾಡಿದ ಅವರು, ಜಿಲ್ಲಾಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಪ್ರಧಾನಮಂತ್ರಿಗಳು ಸಾರ್ವಜನಿಕರಿಗೆ ಸುಮಾರು 700 ಔಷಧಿಯಲ್ಲಿ ಮತ್ತು 150 ಸರ್ಜಿಕಲ್ ಐಟಮ್ಸ್ನಲ್ಲಿ ಕಡಿಮೆ ದರದಲ್ಲಿ ಬಡವರಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಈಗಾಗಲೇ ದೇಶಾದ್ಯಂತ ಪ್ರಾರಂಭವಾಗಿದೆ ಎಂದು ತಿಳಿಸಿದರು. ಈಗಾಗಲೇ ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆಸ್ಪತ್ರೆ ಒಳಗೆ ಮೇಂಟೆನೆನ್ಸ್ ಯಾವುದೂ ಇಲ್ಲ. ಇವತ್ತು ಪ್ರಧಾನಮಂತ್ರಿಗಳು ಜನರಿಕ್ ನಳಿಗೆನ ಪ್ರಾರಂಭ ಮಾಡಿಸಿ ಸುಮಾರು 700 ಔಷಧಿಗಳು ಮತ್ತು 150 ಸರ್ಜಿಕಲ್ ಐಟಮ್ಗಳನ್ನು ಕಡಿಮೆ ದರದಲ್ಲಿ ಬಡವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ಈಗಾಗಲೇ ದೇಶಾದ್ಯಂತ ಪ್ರಾರಂಭ ಆಗಿದೆ. ಒಟ್ಟು 3,000 ಮಳಿಗಳನ್ನು ತೆಗಿಬೇಕು ಅಂತೇಳಿ ಅವರ ಒಂದು ಯೋಜನೆ ಇದೆ. ಈಗಾಗಲೇ 800 ಚಿಲ್ಲರ ಮಳಿಗಳು ಓಪನ್ ಆಗಿದ್ದಾವೆ. ಇಲ್ಲದ ಕರ್ನಾಟಕದ್ದು MSLಗೆ ಕೊಟ್ಟಿದ್ದಾರೆ. MSLನವರು ಕೂಡ ಈ ಪರಿಶೀಲನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಯಶವಂತರಾವ್ ಜಾಧವ್, ಕುಮಾರ್ ಶ್ರೀನಿವಾಸ್, ವಾಗೇಶ್ ಅವರು ಸೇರಿದಂತೆ ಮತ್ತಿತರರು ಹಾಜರಾಗಿದ್ದರು.